ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಹೇಗಿದ್ದೀರಾ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಸೊ ದಟ್ ನನ್ನ ಹೊಸ ವೀಡಿಯೋಸ್ ಮೊದಲು ಬಂದು ನಿಮಗೆ ಸೇರುತ್ತೆ. ಬೀಯಿಂಗ್ ಆ್ಯಸ್ ಎ ಮದರ್ ತುಂಬ ಕಷ್ಟ ಮಕ್ಕಳನ್ನ ಜೋಪಾನ ಮಾಡೋದು. ನಾವು ಎಷ್ಟೇ ಕೇರ್ ತೊಗೊಂಡ್ರು, ಎಷ್ಟೇ ಜೋಪಾನವಾಗಿದ್ರೂ ಮಕ್ಕಳಿಗೆ ಜ್ವರ ಆಗಿರಲಿ, ಕೆಮ್ಮು, ನೆಗಡಿ ಆಗಿರಲಿ ಅಟ್ಯಾಕ್ ಆಗಿಬಿಡತ್ತೆ. ಸೊ ನಾನು ಒಬ್ಬ ತಾಯಿಯಾಗಿ ನನಗೆ 3 months ಬೇಬಿ ಇದೆ. ಸೊ ನನ್ನ ಬೇಬಿಗೆ ಕೋಲ್ಡ್ ಅಟ್ಯಾಕ್ ಆಗಿದೆ. ಸೊ ನಾನು ಹೇಗೆ ಕೇರ್ ಮಾಡ್ತೀನಿ, ನನ್ನಮ್ಮ ನನಗೆ ಹೇಗೆ ಹೇಳಿಕೊಟ್ರು ಯಾವ ಥರ ಕೇರ್ ಮಾಡಬೇಕು, ಹೋಮ್ ರೆಮಿಡಿ ಅಂತ ಹೇಳಿ. ನ್ಯೂ ಮದರ್ಸ್ಗೆ ತುಂಬ ಕಷ್ಟ ಇರುತ್ತೆ ಬೇಬಿನ ಕೇರ್ ಮಾಡೋದು. ನಮಗೆ ಏನಂದರೆ ಏನೂ ಗೊತ್ತಿರಲ್ಲ. ಸೊ ನಮ್ಮ ಪೇರೆಂಟ್ಸ್ ನಮಗೆ ಏನು ಹೇಳಿದ್ರೇ ನಮಗೆ ಗೊತ್ತಾಗೋದು, ಈ ಥರ ಇರುತ್ತೆ, ಆ ಥರ ಇರುತ್ತೆ ಅಂತ ಹೇಳಿ. ಸೊ ಈ ವಿಡಿಯೋದಲ್ಲಿ ನನ್ನಮ್ಮ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಹೋಮ್ ರೆಮಿಡಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತಿಳ್ಕೊಳ್ಳೋಣ. ಸೊ ಈ ರೀತಿ ವೀಳ್ಯದೆಲೆ ಬೇಕಾಗತ್ತೆ, ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಅರಿಶಿಣದ ಕೊಂಬು ಬೇಕಾಗತ್ತೆ. ಸೊ ನಿಮಗೆಲ್ಲ ಗೊತ್ತಿರುತ್ತೆ. ನೆಕ್ಸ್ಟ್ ಮದರ್ಸ್ ಮಿಲ್ಕ್, ಬ್ರೆಸ್ಟ್ ಮಿಲ್ಕ್ ಬೇಕಾಗತ್ತೆ. ನೆಕ್ಸ್ಟ್ ಬಂದು ಈ ಥರ ಒಂದು ಕಲ್ಲು ಬೇಕಾಗತ್ತೆ. ನೆಕ್ಸ್ಟು ಒಂದು ದೀಪ ಅಥವಾ ಮೇಣದ ಬತ್ತಿ ಸಾಕು. ನೋಡಿ ನಾನು ಹೇಗೆ ಮಾಡ್ತೀನಿ ಅಂತ. ಈಗ ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ನ ಹಾಕ್ಕೊಳ್ಳಿ ಅದ್ರ ಮೇಲೆ, ಕಲ್ಲು ಮೇಲೆ. ನೆಕ್ಸ್ಟ್ ಅರಿಶಿಣದ ಕೊಂಬಿಂದ ಈ ಥರ ತೇಯ್ಬೇಕು. ಸೊ ಈ ಥರ ನಮಗೆ ಒಂದು ತಿಕ್ಕಾಗಿ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ, ಅಷ್ಟು ತನಕ ಈ ಥರ ತೇಯ್ಬೇಕು. ನೋಡಿ, ಅಬ್ಸರ್ವ್ ಮಾಡಿ ಯಾವ ರೀತಿ ಬರ್ತಿದೆ. ಅಥವಾ ನಿಮಗೆ ಕನ್ಸಿಸ್ಟೆನ್ಸಿ ಇನ್ನೂ ಸಾಕಾಗಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ನ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಅದೇ ಥರ ಅರಿಶಿಣದ ಕೊಂಬಿಂದ ತೇಯ್ಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಇದನ್ನು ಈ ಥರ ತಗೊಂಡು ವೀಳ್ಯದೆಲೆ ಮೇಲೆ ಹಾಕೋಬೇಕು. ಮತ್ತು ನಿಮಗೆ ಇನ್ನೂ ಸಾಕಾಗಿಲ್ಲ ಅಂತ ಹೇಳಿದ್ರೆ, ಪಾಪು ಫೋರ್ ಹೆಡ್ಗೆ ಅಷ್ಟು ಸಾಕಾಗಿಲ್ಲ ಅಂತ ಹೇಳಿದ್ರೆ ಮತ್ತೆ ನೀವು ಬ್ರೆಸ್ಟ್ ಮಿಲ್ಕ್ನ ಹಾಕ್ಕೊಂಡು ಸೇಮ್ ನಾವು ಅರಿಶಿಣದ ಕೊಂಬೆಯಿಂದ ತೇಯ್ಬೇಕು. ನೋಡಿ, ನನ್ನ ಪಾಪುಗೆ ಇನ್ನೂ ಅದು ಕನ್ಸಿಸ್ಟೆನ್ಸಿ ಸಾಕಾಗಲ್ಲ, ಹಾಗಾಗಿ ಮತ್ತೆ ನಾನು ಬ್ರೆಸ್ಟ್ ಮಿಲ್ಕ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಮಾಡ್ತಿದ್ದೀನಿ. ನೆಕ್ಸ್ಟ್ ಅದನ್ನೆಲ್ಲ ವೀಳ್ಯದೆಲೆ ಮೇಲೆ ತಗೊಂಡು ಈ ಥರ ದೀಪದಲ್ಲಿ ಬಿಸಿ ಮಾಡಬೇಕು. ಬಿಸಿ ಮಾಡಿದಾಗ ಸ್ವಲ್ಪ ಅದು ಉಗುರು ಬೆಚ್ಚಿರಬೇಕು, ಈ ಅರಿಶಿಣದ ಕನ್ಸಿಸ್ಟೆನ್ಸಿ. ತುಂಬ ಬಿಸಿ ಹಾಕಬೇಡಿ ಪಾಪು ಫೋರ್ ಹೆಡ್ ಮೇಲೆ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಎಷ್ಟು ಉಗುರು ಬೆಚ್ಚಗಿರ್ಬೇಕಷ್ಟೇ. ಈ ರೀತಿ ಬೆಚ್ಚಗೆ ಮಾಡ್ಕೊಳ್ಳಿ. ನೋಡಿ ನಾನು ಯಾವ ಥರ ಹಾಕ್ತಿದ್ದೀನಿ ಅಂತ. ಈ ಥರ ಪಾಪು ಫೋರ್ ಹೆಡ್ಗೆ ಹಚ್ಚಬೇಕು. ನೋಡಿ, ಕಂಪ್ಲೀಟಾಗಿ ಫೋರ್ ಹೆಡ್ ಫುಲ್ ಹಚ್ಚಬೇಕು. ಮತ್ತು ಮೂಗಿಗೆ ಹಚ್ಚಬೇಕು. ಈ ಥರ ಹಚ್ಚೋದ್ರಿಂದ ಕೋಲ್ಡ್ ಅನ್ನೋದು ಕಡಿಮೆ ಆಗುತ್ತೆ. ಏನಕ್ಕೆ ನಾವು ಈ ಅರಿಶಿಣದ ಕೊಂಬು ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಉಷ್ಣಾಂಶತೆ ಏನಿರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ಸೊ ಬಾಡಿ ಹೀಟ್ನ ಕಡಿಮೆ ಮಾಡುತ್ತೆ, ಆದ್ದರಿಂದ ಕೋಲ್ಡ್ ಸಹ ಕಡಿಮೆ ಆಗುತ್ತೆ. ಸೊ ನೋಡಿದ್ರಲ್ಲ ಹೇಗೆ ಮಕ್ಕಳಿಗೆ ನೆಗಡಿ ಆದರೆ ಹೋಮ್ ರೆಮಿಡಿ ಮಾಡ್ಬೋದು ಅಂತ ಹೇಳಿ. ಸೊ ಇದೇ ಥರ ವೀಡಿಯೋಸ್ಗಾಗಿ ನನ್ನ ಫಾಲೋ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಸೊ ದ್ಯಾಟ್ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ, ಹಾಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೋತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.